ಇವತ್ತಿನ ಸಭೆಯಲ್ಲಿ ಅಭಿಪ್ರಾಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡ್ತೀವಿ. ಟಿಕೆಟು ಸಾಧಾರಣ 6 ಅಥವಾ 7 ತಾರೀಕು ಹಿಂಗೆ ನಾವು ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸರ್, ಈಗ ಚುನಾವಣೆ ಸಂದರ್ಭ ಈಗ ಪಕ್ಷಾಂತ ಬರೋ ಏನಾದರೂ ಬರ್ತಾದ್ರೆ ಸಂಪರ್ಕ ಮಾಡ್ತಾ ಇದ್ದಾರೆ, ಕರೆ ಮಾಡಿ ಬನ್ನಿ ಅಂದ್ರೆ ಅವ್ರ ಕಡೆ ಅವರು ಮೊದಲಿದ್ದು ಅನೇಕ ಕಾಂಗ್ರೆಸ್ನವರು ಭ್ರಮ ನಿರಸನಗೊಂಡು ಇವತ್ತು ನಮ್ಮ ಪಾರ್ಟಿಗೆ ಬರ್ತಾ ಇದ್ದಾರೆ. ಕಾಂಗ್ರೆಸ್ ಭ್ರಮ ನಿರಸನಗೊಂಡಿದೆ, ಅವ್ರಿಗೆ ವಿಶ್ವಾಸ ಇಲ್ಲ ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷಿ, ಸಿದ್ದರಾಮಯ್ಯನವ್ರಿಗೆ ಕ್ಷೇತ್ರವನ್ನು ಹುಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇವತ್ತಿನ ತನಕ ಸಿದ್ದರಾಮಯ್ಯನವರು ಈಗ ವರ್ಣ ಅಂತ ಮಾಡಿದರು, ಮಗನ ಬಿಡಿಸಿ ಮತ್ತು ಇವ್ರದ್ದು ತ್ಯಾಗನ ನೋಡ್ರಿ ಹೆಂಗೆ, ಮಗನಿಗೆ ಏನು ಅಪ್ಪನಿಗಾಗಿ ಮಗ ತ್ಯಾಗ, ಮೊದಲಿದ್ದು ಮಾಡಿದ್ದು ಕುಟುಂಬ ರಾಜಕಾರಣ, ಅದಕ್ಕೆ ಅಪ್ಪನಿಗಾಗಿ ಮಗನ ತ್ಯಾಗ ಅಂತ ಇದು ಇವ್ರ ಪದ್ಧತಿ. ಇದು ಅಷ್ಟಾಗಿಯೂ ಅಲ್ಲಿಯೂ ಗೆಲ್ತೀನಿ ಅಂತ ವಿಶ್ವಾಸ ಇಲ್ಲ, ಅದಕ್ಕೆ ಎರಡು ಕಡೆ ಕಾಲಿಟ್ಟಾರೆ, ಈಗ ಮತ್ತು ಕೋಲಾರಕ್ಕೂ ಹೋಗ್ತೀನಿ ಮತ್ತೊಂದು ಕಡೆ ಹೋಗ್ತೀನಿ ಅಂತ ಕೊನೆಗಳಿಗೆ ಇಲ್ಲಿ ಇನ್ನೆಲ್ಲಿ ಹೋಗ್ತಾರೆ ಗೊತ್ತಿಲ್ಲ. ಎರಡು 24 ಕಡೆ ನಿಲ್ಲ ಅಂತ ಹೇಳಿ ಹಂಗಾರ ಡಿಮಾಂಡ್ ಇದೆ ಅಂತೇಳಿ, ಒಂದು ಕಡೆ ನಿಲ್ ಗೆಲ್ತೀವಿ ಅನ್ನುವಂಥ ವಿಶ್ವಾಸ ಇಲ್ಲದವರು ಮಾತ್ರ ಈ ರೀತಿ ಕೆಲಸವನ್ನು ಮಾಡ್ತಾರೆ. ಮತ್ತು ಎರಡನೇದು ಹೋಗಲಿ, ಯಾವುದೋ ಒರಿಜಿನಲ್ ಒಂದು ಕ್ಷೇತ್ರದಲ್ಲಿ ನಿಂತು ಇನ್ನೊಂದು ಕಡೆ ನಾನು ಪಾರ್ಟಿಯ ಒಂದು ಅಲ್ಲಿ ಸ್ಟ್ರೆಂಗ್ದನ್ಗೊಳಿಸ್ಲಿಕ್ಕೆ ನಿಲ್ತೇನೆ ಅಂತೆಲ್ಲ ಇಡೀ ರಾಜ್ಯ ಹುಡುಕಾಡ್ತಾ ಇದ್ದಾರೆ, ಫೈನಲೇ ಮಾಡೋಕ್ಕಾಗ್ತಾ ಇಲ್ಲ. ಇದು ಅವರ ದುಸ್ಥಿತಿ, ಕಾಂಗ್ರೆಸ್ಸಿಗೆ ದುಸ್ಥಿತಿ, ಕಾಂಗ್ರೆಸ್ಸಿನ ದುಷ್ಟಿಗೆಡಿದಂಥ ಕೈಗನ್ನಡಿಯಾಗಿದೆ ಇದು. ಹಾಗಾಗಿ ಇದನ್ನು ನಾನು ನಾವೆಲ್ಲರೂ ಅಂದರೆ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ, ನನಗೆ ವಿಶ್ವಾಸ ಇದೆ ಅವರನ್ನು ತಿರಸ್ಕರಿಸ್ತಾರೆ, ಮತ್ತೊಂದು ಸರ್ತಿ ತಿರಸ್ಕರಿಸ್ತಾರೆ, ದೇಶಾದ್ಯಂತ ಕಾಂಗ್ರೆಸ್ ಪಾರ್ಟಿಯನ್ನು ತಿರಸ್ಕರಿಸ್ತಾರೆ. ಕಾಂಗ್ರೆಸ್ ಪಾರ್ಟಿ ಇಸ್ ರಿಜೆಕ್ಟೆಡ್ ಪಾರ್ಟಿ ಇನ್ ದಿ ಕಂಟ್ರಿ. ಈಗ ನೀವು ಯಾವುದೇ ಪ್ರಮುಖ ರಾಜ್ಯವನ್ನು ತೆಗೆದುಕೊಡ್ರಿ, ಕಾಂಗ್ರೆಸ್ ಪಾರ್ಟಿ ಅಧಿಕಾರದಲ್ಲಿ ಇಲ್ಲ. ಬರುವಂಥ ದಿವಸಗಳಲ್ಲಿ ಛತ್ತೀಸ್ಗಢ ಮತ್ತು ರಾಜಸ್ಥಾನದಿಂದ ಅವನು ಹೊರಬೀಳಲಿದ್ದಾರೆ, ಇವೆಲ್ಲ ಈಗಾಗಲೇ ಸಮೀಕ್ಷೆಗಳು ಆ ಮಾತನ್ನು ಹೇಳ್ತಾ ಇದ್ದಾವೆ. ಹಂಗಾಗಿ ಕಾಂಗ್ರೆಸ್ ಪಾರ್ಟಿ ಒಂದು 0 ಆದಂಥ ಪಾರ್ಟಿ, ಕರ್ನಾಟಕದಲ್ಲಿಯೂ ಅದನ್ನು ಮೈನಸ್ ಮಾಡ್ತಾರೆ.